ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಪಿಡಿಒ ನೇಮಕಾತಿ ವಿಧಾನದಲ್ಲಿ ಬದಲಾವಣೆ ಆಗಿದೆ, ಅದ್ರ ಬಗ್ಗೆ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ನಿಮ್ಗೆ ನೆನಪಿರ್ಬೇಕು, ನಾವು ಇದನ್ನ ಲಾಸ್ಟ್ ಇಯರ್ ಒಂದ್ ಅಂಡ್ ಹಾಫ್ ಇಯರ್ ಇಂದ ಡಿಸ್ಕಸ್ ಮಾಡಿದ್ವಿ ಗ್ರೂಪ್ ಬಿ ಪೋಸ್ಟ್ ಆಗುತ್ತೆ ಅಂತ. ಬಟ್ ಇವಾಗ ಅವರು ಅದನ್ನ ಚೇಂಜ್ ಮಾಡಿದ್ದಾರೆ, ಸೀನಿಯರ್ ಪಿಡಿಒ ಅಂತ ಒಂದು ಮಾಡಿದ್ದಾರೆ, ಮತ್ತೆ ಕಿರಿಯ ಅಂದ್ರೆ ಜೂನಿಯರ್ ಪಿಡಿಒ ಅಂದ್ರೆ ಪಿಡಿಒ ಜಸ್ಟ್ ಪಿಡಿಒ ಅದನ್ನ ಗ್ರೂಪ್ ಸಿ ಪೋಸ್ಟ್ ಆಗಿ ಮಾಡಿದ್ದಾರೆ. ಹಾಗಾದ್ರೆ ಸಿಲೆಬಸ್ ಏನಾದ್ರು ಚೇಂಜ್ ಆಗುತ್ತಾ? ಎಸ್ ಡಿ ಎ ಮತ್ತೆ ಸೆಕ್ರೆಟರಿ ಗ್ರೇಡ್ ಒನ್ ನೇಮಕಾತಿ ಯಾವಾಗ ಆಗುತ್ತೆ, ಇದೆಲ್ಲ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಬಂದು ಏನಿದೆ ಫಸ್ಟ್ ನೋಡ್ತಾ ಹೋಗೋಣ. ಓಕೆ, ಇಲ್ಲೇನು ಕೊಟ್ಟಿದ್ದಾರೆ ಅಂತಂದ್ರೆ, ಇಲ್ಲಿ ನೋಡಿ, ಒಟ್ಟು 6021 ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆ ಇದೆ. ಅದರಲ್ಲಿ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ ಅಂತಂದ್ರೆ, 1500 ಹುದ್ದೆಗಳನ್ನ ಸೀನಿಯರ್ ಓಕೆ ಅಂದ್ರೆ ಹಿರಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಮಾಡ್ತಾರೆ. ಅಂದ್ರೆ ಆಲ್ರೆಡಿ ಪಿಡಿಒ ಏನಾಗಿದ್ದಾರೆ ಅವ್ರಿಗೆ ಬಡ್ತಿ ಕೊಟ್ಟು ಮಾಡ್ತಾರೆ. ಓಕೆ, ಬಡ್ತಿ ಕೊಟ್ಟು ಮಾಡ್ತಾರೆ. ಇನ್ನು ಉಳಿದ 4521 ಸ್ವಲ್ಪ ಭಾಗ 65% ನೇರ ನೇಮಕಾತಿ ಮಾಡ್ತಾರೆ, ಅಂದ್ರೆ ಪರೀಕ್ಷೆ ಬರೆಸಿ ಹೊಸೊಬ್ಬರನ್ನ ತಗೊಳ್ತಕ್ಕಂಥದ್ದು. ಇನ್ 35% ನ ಸೆಕ್ರೆಟರಿ ಗ್ರೇಡ್ ಒನ್ ಇಂದ ಏನಿದೆ ಬಡ್ತಿ ಮಾಡ್ತಕ್ಕಂಥದ್ದು. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಕೊಡ್ತೀನಿ ನೋಡಿ. ಇದು ಈಗ ಇತ್ತೀಚೆಗೆ ಆಗಿರ್ತಕ್ಕಂತ ಆದೇಶ, ಸರ್ಕಾರದ ಆದೇಶ ಸಂಖ್ಯೆ 29/3/2023 ಈ ತಿಂಗಳಲ್ಲಾಗಿರ್ತಕ್ಕಂಥದ್ದು. ಓಕೆ, ಸೊ ಈ ಒಂದು ಅಧಿಸೂಚನೆ ಪ್ರಕಾರ ಏನ್ ಹೇಳುತ್ತೆ ಡೀಟೇಲ್ ಆಗಿ, ಒಂದಷ್ಟು ಡೀಟೇಲ್ ನಾನು ನಿಮಗೆ ಪ್ರಮುಖವಾದ ಡೀಟೇಲ್ ಕೊಡ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಸೀನಿಯರ್ ಅಂದ್ರೆ ಹಿರಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ 1500 ಪೋಸ್ಟ್ ನೋಡಿ. ಇದನ್ನ PDF ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಚಾನಲ್ ಶೇರ್ ಮಾಡಿದೀವಿ. ಲಿಂಕ್ ನಿಮಗೆ ಟೆಲಿಗ್ರಾಮ್ ನಮ್ಮ ಇದೇ ಬಿಡದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಸಿಗುತ್ತೆ, ಅಥವಾ ಪುನೀತ್ ಫೋರಂ ಅಂತ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಟೆಲಿಗ್ರಾಮ್ ಸಿಗುತ್ತೆ ಸ್ನೇಹಿತರೆ. 150 ಹುದ್ದೆಗಳನ್ನ ಪಂಚಾಯತ್ ಅಭಿವೃದ್ಧಿ ಏನು PDO ಆಲ್ರೆಡಿ ಇದಾರೆ, ಬಡ್ತಿ ಮೂಲಕ ನೇಮಕ ಮಾಡ್ತಾರೆ. ಇದು 4521 ಹುದ್ದೆಗಳ ಖಾಲಿ ಏನಿದೆ ಅದರಲ್ಲಿ 65% ಅಷ್ಟು ನೇರ ನೇಮಕಾತಿ, ಅಂದ್ರೆ ಅದಕ್ಕೆ ಅಧಿಸೂಚನೆ ಹೊರಡಿಸಿ ಹೊಸೊಬ್ಬರನ್ನ ತಗೊಳ್ತಕ್ಕಂಥದ್ದು. ಇನ್ನ 35% ಅಷ್ಟು ಸೆಕ್ರೆಟರಿ ಗ್ರೇಡ್ ಒನ್ ಹುದ್ದೆಯಿಂದ ಪಂಚಾಯತಿ ಸೆಕ್ರೆಟರಿಯಿಂದ ಭರ್ತಿ ಮಾಡಿ PDO ಮಾಡ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ 65% ಅಂದ್ರೆ ಎಷ್ಟಾಯ್ತು? ಆಲ್ಮೋಸ್ಟ್ ನಾವು 50% ಅಂದ್ರೆ 2250, 10% 2600, 2800 ಪೋಸ್ಟ್ ಗಳ ತನಕ ನಿಮ್ಗೆ ಇಲ್ಲಿ ಹುದ್ದೆಗಳು ಖಾಲಿ ಇದೆ. PDO ರೆಕ್ರೂಟ್ಮೆಂಟ್ ಮುಖಾಂತರ ಮಾಡ್ತಕ್ಕಂಥದ್ದು ಅಂದ್ರೆ ನೇರ ನೇಮಕಾತಿ, ಅಂದ್ರೆ ಎಕ್ಸಾಮ್ ಕಾಲ್ ಮಾಡಿ ಅಧಿಸೂಚನೆ ಹೊರಡಿಸಿ ಡಿಗ್ರಿ ಆಗಿದ್ರೆ, ಎನಿ ಡಿಗ್ರಿ ಆಗಿದ್ರೆ ಸಾಕು ಹುದ್ದೆಗೆ PDOಗೆ. ಓಕೆ, ಇದನ್ನ ಗ್ರೂಪ್ ಸಿ ಹುದ್ದೆಗಳಾಗಿ ಮಾಡಿದ್ದಾರೆ. ಇದ್ರ ಬಗ್ಗೆ ಪ್ರಮುಖವಾದ ಪಾಯಿಂಟ್ಸ್ ಮಾತ್ರ ನಾನು ಕವರ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ಇಂಪಾರ್ಟೆಂಟ್ ಪಾಯಿಂಟ್ಸ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಬರ್ತೀನಿ ಸಿಲೆಬಸ್, ಬರ್ತೀನಿ ಏನ್ ಸಿಲೆಬಸ್ ಇತ್ತು ಲಾಸ್ಟ್ ಎಕ್ಸಾಮ್ ಆದಾಗ, ಏನ್ ಆಗ್ಬೋದು ಈಗ ಸಿಲೆಬಸ್. ಓಕೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇಲ್ಲಿ ಪ್ರಮುಖವಾಗಿ ಏನ್ ನೋಡ್ಬೇಕು ಅಂದ್ರೆ, ಈಗ ಗ್ರೂಪ್ ಬಿ ಹುದ್ದೆ ಏನ್ ಮಾಡಿದ್ರೆ ಸೀನಿಯರ್ PDO ಅಂದ್ರೆ ಹಿರಿಯ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ನ, ಅದು ಸರ್ಕಾರದ ಮುಖಾಂತರ ಎಲ್ಲ ಈಗ ಏನು ಬಡ್ತಿ ಕೊಡ್ತಾರೆ. ಮುಂದೆ ಎಲ್ಲಾನು ಬಡ್ತಿ ಇರತ್ತ? ಇಲ್ಲ, ಮುಂದೆ ಅದನ್ನ ಗ್ರೂಪ್ ಬಿ ಹುದ್ದೆ ಅಂತ ಮಾಡಿರೋದೇನಿಕೆ ಅಂದ್ರೆ, ಸರ್ಕಾರ ಏನು ಗ್ರೂಪ್ ಎ ಗ್ರೂಪ್ ಬಿ ಹುದ್ದೆಗಳು ಹೊಡಿಸ್ತದಲ್ಲ, ಅದ ಹಾಗಾಗಿ ರಾಜ್ಯ ಸರ್ಕಾರ ಅದರ ನೇಮಕಾತಿಯ ಒಂದು ಪ್ರಾಧಿಕಾರ ಆಗಿರುತ್ತೆ, ಶಿಸ್ತು ಪ್ರಾಧಿಕಾರ ಆಗಿರುತ್ತೆ, ನೇಮಕಾತಿ ಮಾಡ್ಕೊಳ್ತದೆ. ಇನ್ನು PDO ಪೋಸ್ಟ್ಗಳಿಗೆ ಏನಿದೆ, PDO ಪೋಸ್ಟ್ಗೆ ಅದಕ್ಕೆ ಇದು ಕೂಡ ರಾಜ್ಯ ಸರ್ಕಾರದ ವೃಂದದ ಒಳಗೆ ಬರ್ತದೆ ಅಂತಂದ್ರೆ, ಅರ್ಥ ನಾವು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ಸ್ಟೇಟ್ ಗೌರ್ಮೆಂಟ್ ಗ್ರೂಪ್ ಬಿ ಪೋಸ್ಟ್ ಆಯ್ತು, ಇದು ಸ್ಟೇಟ್ ಗೌರ್ಮೆಂಟ್ ಗ್ರೂಪ್ ಸಿ ಪೋಸ್ಟ್ ಆಯ್ತು PDO. ಓಕೆ, ಈ ಗ್ರೂಪ್ ಸಿ ಪೋಸ್ಟ್ ಏನಿದೆ ಇದನ್ನ ಆಯುಕ್ತಕರು ಪಂಚಾಯತ್ ರಾಜ್ ರವರ ನೇಮಕಾತಿ ಮತ್ತು ಶಿಸ್ತು ಪ್ರಾಧಿಕಾರವನ್ನಾಗಿ ನೇಮಿಸಲು ಸರ್ಕಾರ ನಿರ್ಧರಿಸಿದೆ. ಅಂದ್ರೆ ಅರ್ಥ ಇಲ್ಲಿ ರೆಕ್ರೂಟ್ಮೆಂಟ್ ಅಥಾರಿಟಿ ಬಂದು ಗ್ರೂಪ್ ಸಿ, ನಮ್ಮ RDPR ಡಿಪಾರ್ಟ್ಮೆಂಟ್ ನ ಕಮಿಷನರ್ ಆಯುಕ್ತರು ಏನಿರ್ತಾರೆ ಅವರು ಏನ್ ಹುದ್ದೆಗಳಿದೆ, ಏನ್ ಮಾಡ್ಬೇಕು, ಎಷ್ಟ್ ಮಾಡ್ಬೇಕು, ಯಾರು ಕೊಡ್ಬೇಕು, ಅದ್ರ ಮುಖಾಂತರ ಐದರ್ ಅವ್ರ RDPR ಡಿಪಾರ್ಟ್ಮೆಂಟ್ ಇಂದ ರೆಕ್ರೂಟ್ ಮಾಡಬಹುದು, ಅಥವಾ KEAಗಾರು ಕೊಡಬಹುದು, ಅಥವಾ KPSCಗಾರು ಕೊಡ್ಬೋದು. ಓಕೆ, ಸೊ ಇವರು ಅದರ ಒಂದು ಏನು ರೆಕ್ರೂಟ್ಮೆಂಟ್ ನೇಮಕಾತಿಯ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಾರೆ. ಅಂತಂದ್ರೆ ಅವ್ರಿಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಯಾವುದು? PDO ಪೋಸ್ಟ್ಗೆ. ಹಾಗಾದ್ರೆ PDO ಪೋಸ್ಟ್ ಕಾಲ ಆಗುತ್ತೆ, ಎಷ್ಟ್ ಕಾಲ ಆಗ್ಬೋದು ಸರ್? ಇಲ್ಲಿ ನಾನು ನಿಮ್ಗೆ ಹೇಳಿದೆ 2700-800 ಪೋಸ್ಟ್ಗಳು ನೇರ ನೇಮಕಾತಿ ಆಗುತ್ತೆ ಇವರು ಈಗ ಹೊರಡಿಸಿರೋ ಒಂದು ಹೊಸ ಅಧಿಸೂಚನೆ ಪ್ರಕಾರ. ಯಾವಾಗತ್ತೆ? ಈಗಂತೂ ಆಗಲ್ಲ, ಎಲೆಕ್ಷನ್ ಆಗ್ಬೇಕು. ಒಂದು ಪಾಯಿಂಟ್ ಎಲೆಕ್ಷನ್ ಆಗ್ಬೇಕು. ಎಲೆಕ್ಷನ್ ಮುಂಚೆ ಅವ್ರ ಅಧಿಸೂಚನೆ ಹೊರಡಿಸಿದ್ರೆ ಆಗ್ತಾ ಇತ್ತು ಅಂದ್ರೆ ಎಲೆಕ್ಷನ್ ಅನೌನ್ಸ್ ಆಗಕ್ಕಿಂತ ಮುಂಚೆ, ಬಟ್ ಇಲ್ಲ. ಹಾಗಾಗಿ ಇದು ಎಲೆಕ್ಷನ್ ಆದ್ಮೇಲೆ ಆಗ್ತಕ್ಕಂಥದ್ದು. ಅಂಡ್ ಇಲ್ಲಿ ಒನ್ ಮೋರ್ ಥಿಂಗ್, ನಿಮ್ಗೆ ಗೊತ್ತಿದೆ ಈಗ ಇತ್ತೀಚೆಗೆ ಏನ್ ನಡೀತು, ನಮ್ಮ ಒಂದು ಸದನ ನಡೀತು ನಮ್ಮ ಕರ್ನಾಟಕ ವಿಧಾನ ಮಂಡಲ, ಅಲ್ಲೂ ಕೂಡ PDO ಅಂದ್ರೆ RDPR ಗೆ ಯಾವ ಸಚಿವರು ಇರಲಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳೇ ಅದೇ ಒಂದು
ಉತ್ತರ ಕೊಟ್ಟಿದ್ರು, ಎಸ್ ನಮ್ಗೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಬೇಕಾಗಿದ್ದಾರೆ, ತುಂಬಾ ಶಾರ್ಟೇಜ್ ಇದೆ, ಹಾಗಾಗಿ ಫಸ್ಟ್ ಹಂತದಲ್ಲಿ 570 ಪೋಸ್ಟ್ ಗಳನ್ನ ನಾವು ರೆಕ್ರೂಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಏನಾಗ್ಬೇಕಾಯ್ತು, ಬೈ ದಿಸ್ ಮಾರ್ಚ್ ಎಂಡ್ ನಮಗೆ PDO ನೋಟಿಫಿಕೇಶನ್ ಆಗ್ಬೇಕಾಯ್ತು, ಆಗ್ಲಿಲ್ಲ. ಸೊ ಹಾಗಾಗಿ ಆಫ್ಟರ್ ಎಲೆಕ್ಷನ್ ಬೇರೆ ಸರ್ಕಾರ ಬರ್ಬೋದು, ಇದೇ ಸರ್ಕಾರ ಬರ್ಬೋದು, ಒಟ್ಟಿನಲ್ಲಿ ಆಫ್ಟರ್ ಎಲೆಕ್ಷನ್ ಏನ್ ಸರ್ಕಾರ ಬರುತ್ತೆ ಅದರಿಂದ PDO ನೋಟಿಫಿಕೇಶನ್ ಆಗುತ್ತೆ. ಸೊ ಅವ್ರ SDDA PDO ಜೊತೆ ಒಟ್ಟಿಗೆ ಲಾಸ್ಟ್ ಎಕ್ಸಾಮ್ ಅಲ್ಲಿ ಏನ್ ಮಾಡಿದ್ರು, PDO ಲಾಸ್ಟ್ ಏನ್ ನಡೆದಿತ್ತು 2017 PDO SDA ಸೆಕ್ರೆಟರಿ ಗ್ರೇಡ್ 1 ಎಲ್ಲ ಹುದ್ದೆಗಳಿಗೂ ನಡೆಸಿದ್ರು. ಹಾಗಾಗಿ ಎಲ್ಲ ಹುದ್ದೆಗಳಿಗೂ ಒಂದೇ ಸಲ ನೋಟಿಫಿಕೇಶನ್ ಬರ್ತಕ್ಕಂಥ ಚಾನ್ಸಸ್ ಇದೆ. ಆಫ್ಟರ್ ಎಲೆಕ್ಷನ್ ಸ್ನೇಹಿತರೆ ಓದ್ತಾ ಇರಬೇಕಾಗುತ್ತೆ. ಹಾಗಾದ್ರೆ ಏನಿರುತ್ತೆ ಎಕ್ಸಾಮಿನೇಷನ್ ಪ್ಯಾಟರ್ನ್? ಸರ್, ಎಕ್ಸಾಮಿನೇಷನ್ ಪ್ಯಾಟರ್ನ್ ಬಗ್ಗೆ ಮಾತಾಡೋದಾದ್ರೆ, ಇದು 2000 ಲಾಸ್ಟ್ ಏನ್ ನಡೆದಿದ್ದ ಎಕ್ಸಾಮ್ ಅದರ ಪ್ಯಾಟರ್ನ್. ಪತ್ರಿಕೆ 1 ನಿಮ್ಗೆ ಸಾಮಾನ್ಯ ಜ್ಞಾನ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ 200 ಅಂಕಗಳಿಗೆ 100 ಪ್ರಶ್ನೆಗಳಿತ್ತು. ಹಾಗೆ ಪತ್ರಿಕೆ 2 ನಿರ್ದಿಷ್ಟ ಪತ್ರಿಕೆ ಏನಿತ್ತು, ಅದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್. ನಮ್ಮ ಗ್ರಾಮೀಣಾಭಿವೃದ್ಧಿ ಏನಿದೆ, ಕರ್ನಾಟಕ ಪಂಚಾಯತ್ ರಾಜ್ ಆಕ್ಟ್ 1993, ಓಕೆ, ಅದನ್ನು ಓದ್ಬೇಕಾಗಿತ್ತು. ಇದು ಅದರ ಒಂದು ಎಕ್ಸಾಮಿನೇಷನ್ ಪ್ಯಾಟರ್ನ್ ಫಾರ್ ಆಲ್ ಎಕ್ಸಾಮ್ಸ್. ಓಕೆ, ಕ್ವಶನ್ ಲೆವೆಲ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಆದ್ರೆ ಇವಾಗ ಏನಾಗ್ತಾ ಇದೆ ಅಂತಂದ್ರೆ, ಗ್ರೂಪ್ ಸಿ ಹುದ್ದೆ ಅಂತ ಹೇಳ್ಬಿಟ್ಟಿದ್ದಾರೆ. ಒಂದು ಕಡೆ ಗ್ರೂಪ್ ಸಿ ಹುದ್ದೆ, ಗ್ರೂಪ್ ಸಿ ಹುದ್ದೆ ನಾವೇನು ಇವಾಗ ನೋಡ್ತಾ ಇದೀವಿ, KE ಇಂದನೂ ಆಗುತ್ತೆ, KPSC ಇಂದನೂ ಆಗುತ್ತೆ. ಅದು ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರುತ್ತೆ, ಪೇಪರ್ 1 ಏನಿರುತ್ತೆ ಸರ್, ಪೇಪರ್ 1 GK ಆಗಿರುತ್ತೆ. ಪೇಪರ್ 2 ಕಮ್ಯುನಿಕೇಶನ್ ಪೇಪರ್ ಅಂತ ಏನ್ ಕರಿತೀವಿ, ಅದು KE ಆಗ್ಲಿ KPSC ಆಗ್ಲಿ ರೀಸೆಂಟ್ ಆಗಿ ಎಕ್ಸಾಮ್ ಎಲ್ಲ ನಡೆದಿವೆ ನೋಡಿದ್ದೀರಾ, ಅದರಲ್ಲಿ ನಿಮ್ಗೆ ಏನಿರುತ್ತೆ, ಪೇಪರ್ 2 ಅಲ್ಲಿ ಕಮ್ಯುನಿಕೇಶನ್ ಪೇಪರ್ ಅಲ್ಲಿ ಕನ್ನಡ ಇರುತ್ತೆ, ಇಂಗ್ಲಿಷ್ ಇರುತ್ತೆ, ಹಾಗೆ ಕಂಪ್ಯೂಟರ್ ಇರುತ್ತೆ. ಓಕೆ ಸರ್, ಇಲ್ಲಿ ನೋಡ್ರೆ ಕಂಪ್ಯೂಟರ್ ಇಲ್ಲ, ಕಂಪ್ಯೂಟರ್ ಈಗ ಕಂಪಲ್ಸರಿ, ನಿಮ್ಗೆ ಗೊತ್ತಿದೆ. ಈಗ CLT ಮಾಡ್ತಾ ಇದಾರೆ, ಈಗ ಆಲ್ರೆಡಿ ರೆಕ್ರೂಟ್ ಆಗಿರೋರಿಗೆ ಒಂದು ಲಾಸ್ಟ್ 1 ಬ್ಯಾಕ್ ಇಂದ CLT ಮಾಡ್ತಾ ಇದಾರೆ. ಬಟ್ ಇವಾಗ ರೆಕ್ರೂಟ್ ಆಗೋಕೆ CLT ಬೇಕಾಗಿಲ್ಲ, ಯಾಕಂದ್ರೆ ಕಂಪ್ಯೂಟರ್ಗೆ ಸಪರೇಟ್ ಆಗಿ ಅವ್ರು ಏನ್ ಮಾಡ್ತಿದ್ದಾರೆ ಸರ್, ಸಪರೇಟ್ ಒಂದು ಸೆಕ್ಷನ್ ಇಡ್ತಾ ಇದಾರೆ. ಹಾಗಾದ್ರೆ ಇಲ್ಲಿ ಕಂಪ್ಯೂಟರ್ ಕೂಡ ಆಡ್ ಆಗುತ್ತೆ ಸರ್, ಏನಾಗುತ್ತೆ, ಕಂಪ್ಯೂಟರ್ ಕೂಡ ಆಡ್ ಆಗುತ್ತೆ. ಸೊ ಏನ್ ಮಾಡ್ಬೋದು ಅಂದ್ರೆ, ಈ ಗ್ರೂಪ್ ಸಿ ಅಂದ ತಕ್ಷಣ ನೋಡಿ, GK ಪೇಪರ್ ಒಂದ್ ಕಡೆ, ಇನ್ನೊಂದ್ ಕಡೆ ಪೇಪರ್. ಇದು ನಾನು ಹೇಳ್ತೀನಿ, ಇದನ್ನ ಏನ್ ಮಾಡ್ಬೋದು, 2 ರೀತಿ ಕ್ವಶನ್ ಪೇಪರ್ ಮಾಡ್ಬೋದು. ಒಂದು ಈಗ ಏನಿಲ್ಲಿದೆ ಸೇಮ್, ಅದ್ರ ಜೊತೆಗೆ ಇಲ್ಲಿ ಪೇಪರ್ ಒಂದಲ್ಲೇ ಕಂಪ್ಯೂಟರ್ ಆಡ್ ಮಾಡ್ಬಿಡ್ಬೋದು. ಅವಾಗ ಏನಾಗುತ್ತೆ, ಇದೊಂದು 25 ಕ್ವಶನ್, ಇದೊಂದು 25 ಕ್ವಶನ್, ಇದೊಂದು 25, ಇದೊಂದು 25 ಕೇಳ್ಬೋದು. ಒಂದು ಪ್ಯಾಟರ್ನ್. ಓಕೆ, ಪ್ಯಾಟರ್ನ್ 2 ಬಗ್ಗೆ ಮಾತಾಡೋದಾದ್ರೆ, ಪೇಪರ್ 1 ಏನಿದೆ GK 100 ನಮ್ಮ ಗ್ರೂಪ್ ಸಿಗಿ, ಪ್ಲಸ್ ಗ್ರಾಮೀಣಾಭಿವೃದ್ಧಿ ಸ್ಪೆಸಿಫಿಕ್ ಪೇಪರ್ ಇದೆ, ಅಂದ್ರೆ ನಮ್ಮ ಪಂಚಾಯತ್ ರಾಜ್ ಆಕ್ಟ್ ಕಾಯ್ದೆ ಏನಿದೆ 1993, ಇದೆರಡು ಸೇರಿ ಒಂದು ಪೇಪರ್ ಮಾಡ್ಬೋದು. ಎರಡನೇ ಪೇಪರ್ ಬಂದು ಸೇಮ್ ಕನ್ನಡ ಇಂಗ್ಲಿಷ್ ಕಂಪ್ಯೂಟರ್ ಈ ತರ ಮಾಡ್ಬೋದು. ಸೊ ಅಂತಂದ್ರೆ ಕಂಪ್ಯೂಟರ್ ಎಲ್ಲ ಇದ್ದೇ ಇರುತ್ತೆ, ಎಕ್ಸ್ಟ್ರಾ ಕಂಪ್ಯೂಟರ್ ಆಡ್ ಮಾಡ್ತಾರೆ. ಕ್ವಶನ್ ಪೇಪರ್ ಮಾತ್ರ ಪೇಪರ್ 1 ಏನ್ ಆಡ್ ಮಾಡ್ತಾರೆ, ಪೇಪರ್ 2 ಏನಂದ್ರೆ ಅದು ಮಾತ್ರ ಡಿಫ್ರೆಂಟ್ ಆಗುತ್ತೆ. ಅಂದ್ರೆ ಅರ್ಥ, ಇಲ್ಲಿ ನೀವು GK ಓದ್ಬೇಕು, ಕನ್ನಡನು ಓದ್ಬೇಕು, ಇಂಗ್ಲಿಷ್ ಹೋಗ್ಬೇಕು, ಪಂಚಾಯತ್ ರಾಜ್ ಆಕ್ಟ್ ಓದ್ಬೇಕು, ಜೊತೆಗೆ ಕಂಪ್ಯೂಟರ್ ಎಕ್ಸ್ಟ್ರಾ ಓದ್ಬೇಕಾಗುತ್ತೆ. ಇದು ಗ್ರೂಪ್ ಸಿ ಹುದ್ದೆ ಆದ್ರೆ ಅರ್ಥ ಆಗ್ತಿದೆಯಲ್ಲ. ಸೊ ಇದು ಎಕ್ಸಾಮ್ ಪ್ಯಾಟರ್ನ್ ಆಗಿರುತ್ತೆ ನಿಮ್ಗೆ. ಅಂಡ್ ಇಲ್ಲಿ ಅದು ಯಾವಾಗ ಗೊತ್ತಾಗುತ್ತೆ, ಅಧಿಸೂಚನೆ ಹೊರಡಾಗ ಅವ್ರು ಏನ್ ಮಾಡಿರ್ತಾರೆ ಅದು ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಗೆ ಡೌಟ್ ಆಗ್ತಿತ್ತು, ಗ್ರೂಪ್ PDO ನ ಗ್ರೂಪ್ ಬಿ ಮಾಡ್ಬೇಕು ಅಂತಿದ್ರು, ಆದ್ರೆ ಅದನ್ನ ಸೀನಿಯರ್ PDO ಅಂತ ಮಾಡಿ ಗ್ರೂಪ್ ಬಿ ಮಾಡಿದ್ದಾರೆ, ಇದು ನಾರ್ಮಲ್ PDO ನ ಗ್ರೂಪ್ ಸಿ ಮಾಡಿದ್ದಾರೆ. ಓಕೆ, ಸೊ ಅದರ ಸಿಲೆಬಸ್ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಸಾಮಾನ್ಯ GK ಏನಿರುತ್ತೆ ಅಂತ, ಅಂಡ್ ಜನರಲ್ ನಾಲೆಡ್ಜ್ ಕನ್ನಡದಲ್ಲೇ ಇದೆ, ಆಮೇಲೆ ಜನರಲ್ ಇಂಗ್ಲಿಷ್ ಏನಿರುತ್ತೆ, ಸಿಂಪಲ್ ಇರುತ್ತೆ. ಪ್ರೀವಿಯಸ್ ನಾವೆಲ್ಲ ಮಾಡಿದೀವಿ ಅವಾಗ, ಇದನ್ನ ಮಾಡ, ನೋ ಟು ವರಿ. ಸಾಮಾನ್ಯ ಕನ್ನಡ ಕೂಡ ಸಿಂಪಲ್ ಆಗಿರುತ್ತೆ, ಯಾಕಂದ್ರೆ 25 ಮಾರ್ಕ್ಸ್ ಕೇಳ್ತಕ್ಕಂಥದ್ದಲ್ವಾ, ಸೊ ನಾಟ್ ಮೋರ್ ದೆನ್ ದಟ್, 25-30 ಮಾರ್ಕ್ಸ್, ಹಾಗಾಗಿ ಸಿಂಪಲ್ ಆಗಿರುತ್ತೆ. ಇನ್ನು ರೂರಲ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿದ್ರೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಸೇಮ್ ಸರ್, 73-74 ತಿದ್ದುಪಡಿ ಆಗಿರ್ಬೋದು. ಅಂದ್ರೆ ನಮ್ಮ ಒಂದು ಸಂವಿಧಾನದಲ್ಲಿ ಏನಿದೆ, ಓಕೆ, ಅದನ್ನ ಕಂಪ್ಲೀಟ್ 73-74 ತಿದ್ದುಪಡಿ ಕಂಪ್ಲೀಟ್ ಓದ್ಬೇಕಾಗುತ್ತೆ. ಜೊತೆಗೆ ಈ ಸ್ಪೆಸಿಫಿಕ್ ಪೇಪರ್ಗೆ ಸಂಬಂಧಪಟ್ಟಂತೆ ನಾನು ಹೇಳಿದೆ 1993 ಆಕ್ಟ್, ಎಲ್ಲಾ ಚಾಪ್ಟರ್ಗಳು ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ನಾವು ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡ್ತಾ ಇದ್ವಿ ಎಲ್ಲಾ ಚಾಪ್ಟರ್ಗಳ ಬಗ್ಗೆ. ಸೊ ಆಲ್ಮೋಸ್ಟ್ ನಾವು ಹಣಕಾಸು ನಿಯಂತ್ರಣ ಲೆಕ್ಕ ಪರಿಶೋಧನೆ ಏನಿದೆ 7ನೇ ಚಾಪ್ಟರ್ಗೆ ಬಂದಿದ್ದೀವಿ ಅಲ್ಲ, ಜಿಲ್ಲಾ ಪಂಚಾಯತಿ ಕೂಡ ಆಯ್ತು, ತಾಲೂಕು ಪಂಚಾಯತಿ ಆಯ್ತು, ಜಿಲ್ಲಾ ಪಂಚಾಯತಿ ಆಯ್ತು. ಸೊ ಆಲ್ಮೋಸ್ಟ್ 7-8 ಚಾಪ್ಟರ್ಗಳನ್ನ ಮುಗಿಸ್ಬಿಟ್ಟಿದೀವಿ ಆಲ್ರೆಡಿ. ಸೊ ನಮ್ಮ ಒಂದು ಪ್ಲೇಲಿಸ್ಟ್ ಹೋದ್ರೆ ಇಲ್ಲಿ PDO SDA ಸೆಕ್ರೆಟರಿ ಗ್ರೇಡ್ 1 ಅಂತಿದೆಯಲ್ಲ, ಇಲ್ಲಿ 35 ಹೆಚ್ಚು ವಿಡಿಯೋಗಳು ಸಿಗುತ್ತೆ ಇವಾಗ. ಸೊ ಎಲ್ಲ ಡೀಟೇಲ್ ಇದೆ ಇದರಲ್ಲಿ. ಓಕೆ, ನಾವು ವಿತ್ ಅಮೆಂಡ್ಮೆಂಟ್, ನೀವು ಬುಕ್ ಕೇಳ್ತೀರ, ಬುಕ್ ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ಮಾಡಿದ್ರೆ, ಬುಕ್ ನೆಸೆಸಿಟಿ ಇಲ್ಲ ಸರ್ PDO ಗೆ, ಎಸ್ಪೆಷಲಿ ಈ ಒಂದು 1993 ಆಕ್ಟ್ಗೆ. ಯಾಕೆ ಅಂತಂದ್ರೆ ನೀವು ಆ ಕಾಯ್ದೆಯ ಒಂದು
ಪಿಡಿಎಫ್ ನ ತಗೊಂಡು ಓದ್ಬೋದು, ಇಲ್ಲ ಅದನ್ನ ಸಂಕ್ಷಿಪ್ತವಾಗಿ ನಾವು ಮಾಡಿರ್ತಕ್ಕಂಥ ಇದನ್ನ ತಗೊಂಡು ಓದ್ಬೋದು. ಇಲ್ಲಿ ವಿತ್ 2022 ಅಮೆಂಡ್ಮೆಂಟ್ ಕೂಡ ನಾವು ಅಪ್ಡೇಟ್ ಮಾಡಿದ್ದೀವಿ. ಈ ಒಂದು ವಿಡಿಯೋ ಲಿಸ್ಟ್ 2023 ಅಮೆಂಡ್ಮೆಂಟ್ ಅಪ್ಡೇಟ್ ಆಗಿ ಬಂದಿರತಕ್ಕಂಥ ವಿಡಿಯೋಗಳು. ಸೊ ಈ ವಿಡಿಯೋಗಳನ್ನ ನೀವು ಫಾಲೋ ಮಾಡಿ, ರಿವಿಷನ್ ಮಾಡಿ, ಇದನ್ನೇ ಪ್ರಿಪೇರ್ ಆಗ್ತಿರೋರು. ಸೊ ಈಗ ಎಲೆಕ್ಷನ್ ಇರೋದನ್ನ ಈಗ ಅನೌನ್ಸ್ ಆಗಲ್ಲ, ಆಫ್ಟರ್ ಎಲೆಕ್ಷನ್ ಅನೌನ್ಸ್ ಆಗುತ್ತೆ. ಎಲ್ಲ ಡೀಟೇಲ್ ಕೊಟ್ಟಿದ್ದೀನಿ. ಬುಕ್ಸ್ ಗಳ ಲಿಸ್ಟ್ ಏನಿಲ್ಲ ಸರ್, ಜಿ ಕೆ ಗೆ ಏನ್ ಓದಿರ್ತೀರಾ ದಟ್ಸ್ ಏನ. ಕನ್ನಡ ನಾವು ಆಲ್ರೆಡಿ ಮಾಡಿದೀವಿ, ನಮ್ಮ ಒಂದು ಪ್ಲೇ ಲಿಸ್ಟ್ ಗಳು, ಇಂಗ್ಲಿಷ್, ಕಂಪ್ಯೂಟರ್ ಇಲ್ಲೆಲ್ಲ ನಿಮ್ಗೆ 106 ವಿಡಿಯೋಗಳು ಸಿಕ್ಬಿಡುತ್ತೆ. ಅಷ್ಟು ಓದಿದ್ರೆ ಸಾಕು. ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಏನು ಅಂತ 1993 ಆಕ್ಟ್, ಅದನ್ನು ಕೂಡ ವಿಡಿಯೋ ಪ್ಲೇ ಲಿಸ್ಟ್ ಮಾಡಿದೀವಿ, ಫ್ರೀ ಆಗಿ ಸಿಗ್ತದೆ, ಯಾವುದೇ ಪೇಡ್ ಇಲ್ಲ. ಬೇರೆ ಚಾನಲ್ ಗಳ ಜೊತೆ ಒಂಚೂರು ತೋರಿಸ್ಬಿಟ್ಟು ನಿಮಗೆ ಪೇಜ್ ಮಾಡ್ತಲ್ಲ. ಎವ್ರಿಥಿಂಗ್ ಇಸ್ ಫ್ರೀ, ಇಸ್ ಅವೈಲೇಬಲ್ ಇನ್ ಅವರ್ ಯೂಟ್ಯೂಬ್ ಚಾನಲ್ ಅಂಡ್ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಅಲ್ಲೂ ಕೂಡ ನಾವು ಲಿಂಕ್ಸ್ ನ ಶೇರ್ ಮಾಡ್ತೀವಿ. ಲಿಂಕ್ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ದು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಪುನೀತ್ ಫೋರಂ ಅಂತ ನೀವು ಸರ್ಚ್ ಮಾಡಿದ್ರೆ ಕೂಡ ಇರುತ್ತೆ, ಸಿಂಬಲ್ ಇರತಕ್ಕಂಥ ಸಿಗ್ತಾರೆ ಜಾಯ್ನ್ ಆಗಿ. ಎಸ್ ಡಿ ಎ ಅದು ಕೂಡ ಕಾಲ್ ಆಗುತ್ತೆ, ಅದು ಕೂಡ ಇದೆ. ನಾನು ಜಸ್ಟ್ ಇಲ್ಲಿ ಪಿ ಡಿ ಓದು ಏನು ಆಯ್ಕೆ ವಿಧಾನ ಚೇಂಜ್ ಮಾಡಿದ್ದಾರೆ ಮತ್ತೆ ಅದು ಗ್ರೂಪ್ ಸಿ ಪೋಸ್ಟ್ ಮಾಡಿದ್ದಾರೆ, ಆ ಇನ್ಫಾರ್ಮೇಶನ್ ಕೊಡೋಸ್ಕರ ಈ ವಿಡಿಯೋ ಮಾಡಿದ್ದು ಸ್ನೇಹಿತರೆ. ಆಲ್ರೆಡಿ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿದೀವಿ, ಇದರ ಪಿ ಡಿ ಎಫ್ ನ ಅದೇನು ಡೀಟೇಲ್ ಬಂದಿದೆ ಸರ್ಕಾರದಿಂದ. ಓಕೆ, ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಓಕೆ, ನಮಸ್ಕಾರ, ಧನ್ಯವಾದಗಳು. ಆಫ್ಟರ್ ಎಲೆಕ್ಷನ್ ನಿಮಗೆ ತುಂಬಾ ನೋಟಿಫಿಕೇಶನ್ಸ್ ಇದೆ, ಪ್ರಿಪೇರ್ ಆಗೋದು ನಿರಂತರ ಅಭ್ಯಾಸವನ್ನು ತಪ್ಪಿಸ್ಬಿಡಿ ಸ್ನೇಹಿತರೆ.